ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯ ಹೇಳ್ತಾ ನಮ್ಮ ಮನೇಲಿ ನಾವು ಹೇಗೆ ಕೃಷ್ಣ ಜನ್ಮಾಷ್ಟಮಿ ಆಚರಿಸಿದ್ದೀವಿ ಅಂತ ಈ ವ್ಲಾಗ್ ಮೂಲಕ ತಿಳಿಸ್ಕೊಡ್ತೀನಿ. ನಾನು ಬ್ಯಾಕ್ಗ್ರೌಂಡ್ಗೆ ಅಂತ ನಮ್ಮ ಮನೆ ಹತ್ರ ಬಾಳೆ ಎಲ್ಲ ಕಿತ್ತಿಸ್ಕೊಂಡೆ ಭರತನ ಕೈಯಲ್ಲಿ. ಕಿತ್ತಿಸ್ಕೊಂಡೆ. ಆ್ಯಕ್ಚುಲಿ ಸಿಂಪಲಾಗಿ ಮಾಡಬೇಕು, ದೇವ್ರ ಮನೇಲಿ ಇಕ್ಕಿ ಅಂತ ಇತ್ತು, ಬಟ್ ಮನಸ್ಸೇ ಆಗ್ತಿರ್ಲಿಲ್ಲ ಕೃಷ್ಣನಿಗೆ ಸಿಂಪಲಾಗಿ ಮಾಡಬೇಕು ಅಂತ. ಆ್ಯಕ್ಚುಲಿ ನಮ್ಮ ಅಜ್ಜಿ ತಿರೋಗಿ 1 ವರ್ಷ ಆಗಿರಲಿಲ್ವಲ್ಲ, ಅದಕ್ಕೆ ಆಮೇಲೆ ಏನೋ ಒಂದು ಸ್ವಲ್ಪ ಸಿಂಪಲಾಗಿ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತ ಒಂದು ಐಡಿಯಾ ಇಟ್ಕೊಂಡು ಮಾಡಿಕೊಂಡೆ. ಆಮೇಲೆ ನಮ್ಮ ಕೃಷ್ಣನ ಕಾಲು ಹೆಜ್ಜೆ ಇರಲಿ ಅಂತ ಅಂದ್ಬಿಟ್ಟು 3 ಹೆಜ್ಜೆ ಮಡಗಿಸಿ, ಆಮೇಲೆ ನಮ್ಮ ಶೋಕೇಸಲ್ಲಿರೋ ಎಲ್ಲ ಪುಟ್ಟ ಕೃಷ್ಣಗಳಿಗೆಲ್ಲ ಲೈನಿಗೆ ಜೋಡಿಸಿದೆ. ನಮ್ಮ ಮನೇಲಿ ಎಲ್ಲೇ ಹೋಗ್ಲಿ ಟ್ರಿಪ್ಗೆ ಒಂದು ಕೃಷ್ಣನ ಮನೆಗೆ ತೊಗೊಂಡು ಬಂದೇ ಬರ್ತೀವಿ. ಆಮೇಲೆ ಎಲ್ಲ ಕೃಷ್ಣ ಎಲ್ಲ ಜೋಡಿಸಿದ್ದು ಫೈನಲ್ ರೆಡಿ ಆಗಿತ್ತು. ಆಮೇಲೆ ಪ್ರಸಾದ ಎಲ್ಲ ಕೃಷ್ಣಂಗೆ ಏನೇನು ಇಷ್ಟ, ಬೆಣ್ಣೆ ಅದು ಇದು ಎಲ್ಲ ಸ್ವೀಟ್ಸ್ ಎಲ್ಲ ತೊಗೊಬಂದು ಮಡಗಿದ್ವಿ. ಫೈನಲ್ ಲುಕ್ ಹೀಗಿತ್ತು. ರಾತ್ರಿ 12 ಗಂಟೆಗೆ ಅವ್ರು ಹುಟ್ಟಿದ್ದು, ಅದಕ್ಕೆ 12 ಗಂಟೆಗೆ ಅಭಿಷೇಕ ಮಾಡಬೇಕಿತ್ತು. ನಾವು 11:45 11:15 ಸ್ಟಾರ್ಟ್ ಮಾಡಿದ್ವಿ. ಹಾಲಿನ ಅಭಿಷೇಕ ಎಲ್ಲ ಮಾಡಿ, ಪಂಚಾಮೃತ ಅಭಿಷೇಕ ಮಾಡಿ, ಸ್ನಾನ ಮಾಡಿಸಿ, ಕೃಷ್ಣಂಗೆ ಪಾಪ ಚಳಿ ಆಗ್ತಿರುತ್ತೆ ಅಂತ ಅಂದ್ಬಿಟ್ಟು ನಿಧಾನಾಗಿ ನೀಟಾಗಿ ಓಡಿಸಿದ್ದು. ನಮ್ಮ ಪುಟ್ಟ ಕೃಷ್ಣಂಗೆ ಪುಟ್ಟ ಬಟ್ಟೆ ತಗೊಬಂದಿದ್ದು ಎಲ್ಲ ರೆಡಿ ಮಾಡ್ತಿದ್ವಿ ಕೃಷ್ಣನ್ ಬರ್ಡೇ ಅಂತ ಅಂದ್ಬಿಟ್ಟು. ತುಂಬ ಖುಷಿಯಿಂದ ಹೊಸ ಬಟ್ಟೆ ಹಾಕಿ ಅವ್ರಿಗೂ ಖುಷಿ ಆಗುತ್ತೆ ಅಂತ ಅಂದ್ಕೊತೀವಿ. ಆಮೇಲೆ ಅವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಿದ್ವಿ, ಎಲ್ಲ ಮುಕುಟ ಎಲ್ಲ ಹಾಕಿದ್ದು. ಎಲ್ಲ ಮಾಡಿ ಅರ್ಶಿನ ಕುಂಕುಮ ಮಡಗಿದ್ದು. ಆಮೇಲೆ ನಮ್ಮ ಕೃಷ್ಣನಿಗೆ ಸಿಂಹಾಸನ ಮೇಲೆ ಕುಂದಿಸೋ ಸಮಯ. ಎಲ್ಲ ಕೂರಿಸಿದ್ದು, ಪೂಜೆ ಮಾಡಬೇಕಿತ್ತು 12 ಗಂಟೆ ರಾತ್ರಿಯಲ್ಲಿ. ಪೂಜೆ ಮಾಡಿ ನೈವೇದ್ಯ ತೋರಿಸಿ ಹೂವು ಎಲ್ಲ ಹಾಕಿ ನಮ್ಮ ಮುದ್ದು ಕೃಷ್ಣನಿಗೆ ಜೋಗುಳ ಆಡಿಸಿ ಪ್ರೀತಿಯಿಂದ ಮನಗಿಸ್ಬೇಕಿತ್ತು. ಅದಕ್ಕೆ ಬೇಗ ಪೂಜೆ ಮಾಡಿಸಿ ಆಮೇಲೆ ದೇವ್ರಿಗೆ ಹೂವು ಎಲ್ಲ ಹಾಕಿದ್ದು, ಅವ್ರಿಗೆ ಇಷ್ಟ ಆಗಿದ್ದು ಬೆಣ್ಣೆದು ಪ್ರಸಾದ ಎಲ್ಲ ಕೊಟ್ಟು ಫೈನಲಾಗಿ ಪೂಜೆ ಮುಗ್ದಿತ್ತು. ಪೂಜೆ ಮುಗ್ದಿದ್ದಕ್ಕೆ ಒಂದು ಲೋರಿ ಇತ್ತು, ಒಂದು ಜೋಗುಳ ಹಾಡಿಸಿ ನಮ್ಮ ಮುದ್ದು ಕೃಷ್ಣನಿಗೆ ಪ್ರೀತಿಯಿಂದ ಮನಗಿಸ್ತಿದ್ವಿ. ಐ ಹೋಪ್ ಕೃಷ್ಣನಿಗೆ ಇಷ್ಟ ಆಗಿರುತ್ತೆ ನಾವು ಪ್ರೀತಿಯಿಂದ ಮಾಡಿದ್ದು. ಹಾಗೆ ನೀವೆಲ್ಲ ನಿಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮನೆ ಮುದ್ದು ಕೃಷ್ಣ ಹೇಗಿದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಕೊನೆಯದಾಗಿ ಒಂದ್ಸಲ ಹೇಳೋಣ ಬನ್ನಿ ಎಲ್ಲರ ಜೊತೆಗೆ. ಪ್ರೀತಿಯಿಂದ ಹೇಳಿ ರಾಧೇ ರಾಧೇ.